ಹಲೋ ಗೆಳೆಯರೇ, ನಾವೀಗ ಕೆಜಿಎಫ್ ನಲ್ಲಿ ಇದ್ದೀವಿ. ಯಾಕಂದ್ರೆ ಕೆಜಿಎಫ್ ಗೆ ತನ್ನದೇ ಆದಂತಹ ಹಿಸ್ಟ್ರಿ ಇದೆ, ವಿಶೇಷತೆ ಇದೆ. ಮುಖ್ಯವಾಗಿ ಬ್ರಿಟಿಷರು ಕ್ರಿಯೇಟ್ ಮಾಡಿದಂತಹ 120-140 ವರ್ಷಗಳ ಹಳೆಯ ಕುರುಹುಗಳಿವೆ. ಅಂತಹದ್ದೇ ಒಂದು ಕುರುಹು 120 ವರ್ಷಗಳ ಹಿಂದೆ ಶುರುವಾದಂತಹ ಈ ಬಾರ್ಬರ್ ಶಾಪ್. ಇನ್ನು ಈ ಸಲೂನ್ ಶಾಪ್ ನಲ್ಲಿ ಆ ಕಾಲದ ಕುರ್ಚಿಗಳು, ಶೇವಿಂಗ್ ಸೆಟ್, ಮಿರರ್, ಟೇಬಲ್ ಎಲ್ಲವನ್ನು ಕೂಡ ಈಗಲೂ ಯೂಸ್ ಮಾಡ್ತಾ ಇದ್ದಾರೆ. ಹೌದು, ಬ್ರಿಟಿಷರು ಲಿಟಿಲ್ ಇಂಗ್ಲೆಂಡ್ ಅನ್ನುವಂತಹ ಕೆಜಿಎಫ್ ಅನ್ನ ಕಟ್ಟಿದಾಗ ಒಂದು ಸಿಟಿಯೊಳಗೆ ಇರಬೇಕಾದಂತಹ ಎಲ್ಲ ವ್ಯವಸ್ಥೆಗಳನ್ನು ಕೂಡ ಅಚ್ಚುಕಟ್ಟಾಗಿ ಮಾಡ್ತಿದ್ರು. ಅದರಲ್ಲೊಂದು ಈ 120 ವರ್ಷಗಳ ಹಿಂದೆ ಶುರುವಾದಂತಹ ಬಾರ್ಬರ್ ಶಾಪ್. ಆಗ ಶುರುವಾದಂತಹ ಬಾರ್ಬರ್ ಶಾಪ್ ತಲಾಂತರಗಳಿಂದಲೂ ಕೂಡ ಹಾಗೆ ನಡೀತಿದೆ ಈಗಲೂ ಕೂಡ. ನೀವಿದನ್ನ ನೋಡಿದಾಗ ಈ ಕಟ್ಟಡ ನಿಮಗೆ ಶಿಥಿಲವಾದಂತೆ ಕಾಣಿಸಬಹುದು, ಆದ್ರೆ ಆ ಕಾಲಕ್ಕೆ ಇದು ಹೈಲಿ ಸ್ಟ್ಯಾಂಡರ್ಡ್ ಆದಂತಹ ಕಟಿಂಗ್ ಶಾಪ್. ಇದನ್ನ ನಡೆಸಿಕೊಂಡು ಹೋಗ್ತಾ ಇರುವಂತವರು ಮೈನಿಂಗ್ ಕಂಪನಿಗೆ ಆಗಲಿಂದ ಈಗಲೂ ಕೂಡ ಬಾಡಿಗೆನ ಕಟ್ತಾ ಇದ್ದಾರೆ. ಈಗಲೂ ಅವರು ತಿಂಗಳಿಗೆ 100. ಸರ್, ಈಗ ನಮ್ಮ ಕೆಜಿಎಫ್ ಅಲ್ಲಿ ಓಲ್ಡೆಸ್ಟ್ ಬಾರ್ಬರ್ ಶಾಪ್ ಅಂದ್ರೆ ಅಬೌವ್ 120 ಇಯರ್ಸ್ ಮೇಲೆ ಇರುವ ಒಂದೇ ಒಂದು ಈಗ ನಡೆಸ್ತಾ ಇರೋದು ಅಂದ್ರೆ ಥರ್ಡ್ ಜನರೇಷನ್ ಅವರು ಓನ್ ಇಲ್ಲಿ ಇದ್ದಾರೆ. ಇದೇ ಸರ್ ಮೇನ್ 120 ಇಯರ್ಸ್ ಬ್ಯಾಕ್, 120 ವರ್ಷನಾ ಸರ್? ಬ್ರಿಟಿಷರ ಕಾಲದಿಂದ ಇದೆ. ಅವರು ಓನೇ, ಅವ್ರ ಹತ್ರ ಸ್ವಲ್ಪ ಮಾತಾಡೋಣ ಸರ್. ಅವಾಗಿಂದ ನೀವೇ ನಡೆಸ್ತೀರಾ ಸರ್? ನೀವು ನಡೆಸ್ತೀರ, ನಿಮ್ಮ ಮಕ್ಕಳು ಯಾರು ಇದು ಮಾಡ್ತಿಲ್ಲ ಅಂದ್ರೆ ನಿಮ್ಮ ಮಕ್ಕಳು ಇಂಟ್ರೆಸ್ಟ್ ಇಲ್ಲ, ಬೇರೆ ಮಾಡ್ತಿದ್ದಾರೆ, ಅಲ್ಲೇ ಸೆಟ್ಲ್ ಆಗಿದ್ದಾರ? ಇದಕ್ಕೆ ಬಾಡಿಗೆ ಕಟ್ಬೇಕಾ? ಯಾರು ಸರ್ ಮೈನಿಂಗ್ ಅವರು? ಗೌರ್ಮೆಂಟ್ ಇವ್ರು ಕೊಡ್ತಾರೆ, ಗೌರ್ಮೆಂಟ್ ಅವ್ರಿಗೆ ಕೊಟ್ಬಿಡ್ತಾರೆ. ಯಾಕಂದ್ರೆ ಇವ್ರು ಅದೇ ಓಲ್ಡ್ ಮೇಂಟೈನ್ ಮಾಡ್ತಾ ಇದ್ದಾರೆ, ಅದೇ ಕೆಲಸ, ಅದರಿಂದ ಅವ್ರಿಗೆ ಸ್ವಂತ ಮಾಡ್ಬಿಡೋಣ ಅಂತ ಇದ್ದಾರೆ. ಇವಾಗ ಅದೇ ಥರ ಮೈನಿಂಗ್ ರೆಸಿಡೆಂಟ್ ಇರೋಣ ಹಂಗೆ ಇದೆ, ಅದು ಸ್ವಲ್ಪ ಡೌಟ್. ಇವಾಗ ಇಲ್ಲಿ ನೆಗೋಸಿಯೇಷನ್ ನಡೀತಾ ಇದೆ, ಅದು ಯಾವಾಗ ಕಂಪ್ಲೀಟ್ ಮಾಡ್ತಾರೆ ಅಂತ ಗೊತ್ತಿಲ್ಲ. ಸರ್, ಇದು ಓಲ್ಡನ್ ಡೇಸಲ್ಲಿ ಫಸ್ಟ್ ಆಗಿದ್ದಲ್ವಾ, ಆವಾಗ ಯುರೋಪಿಯನ್ಸ್ ಇಲ್ಲಿ ಹೇರ್ ಕಟಿಂಗ್ ಮಾಡಿದ್ದಾರೆ, ಬಂದಿದ್ದಾರೆ. ಆಮೇಲೆ ಬಿ ಜಿ ಎಮ್ ಎಂಪ್ಲಾಯೀಸ್ ಆ್ಯಂಡ್ ಡಿಪೆಂಡೆಂಟ್ಸ್, ಇವ್ರಿಗೆಲ್ಲ ಒಂದು ಮುಖ್ಯವಾಗಿ ಒಂದೊಂದು ಏರಿಯಾದಲ್ಲಿ ಒಂದೊಂದು ಸೆಟಪ್ ಆಗಿರ್ತದೆ. ಇದೇ ಥರ ಇನ್ನೊಂದು ಬೇರೆ ಇನ್ನೊಂದು ಕಡೆಯೇ ಇದೆ. ಇದೆಲ್ಲ ಯಾಕೆಂದರೆ ಅವ್ರದ್ದು ಸೆಟಪ್ ಹಂಗೆ, ಯಾವುದೇ ಒಂದು ತೊಗೊಂಡ್ರೆ ಕೂಡ ಒಂದು ಜನರಿಗೆ ಎಮರ್ಜೆನ್ಸಿ ಎಲ್ಲ ಹತ್ರನೇ ಇರಬೇಕು. ಅಂದರೆ ರೈಲ್ವೆ ಸ್ಟೇಷನ್, ಹಾಸ್ಪಿಟಲೈಸ್, ಬಾರ್ಬರ್ ಶಾಪ್, ಟಿಂಕರಿಂಗ್ ಎಲ್ಲ ಪ್ಲ್ಯಾಂಡ್. ಹಾಂ, ಆಮೇಲೆ ಎಲ್ಲ ಸಲಹೆ ಮಾಡೋರು ಎಲ್ಲ ಹತ್ರನೇ ಇರ್ತಾರೆ, ಎಲ್ಲ ಅದಕ್ಕೆ ಒಂದೊಂದು ಲೈನ್ ಇಟ್ಟಿರ್ತಾರೆ. ಆ ಥರ ಇದನ್ನು ಈ ಚಾಂಪಿಯನ್ ಏರಿಯಾಗೆ ಇದು ಸೆಟಪ್ ಮಾಡಿದ್ದೆ ಓಲ್ಡನ್ ಡೇಸಲ್ಲಿ, ಇದು ಬಾರ್ಬರ್ ಶಾಪ್. ಅಂಥದ್ದು ಇಲ್ಲಿ ಹೇಳ್ಬೇಕಾದ್ರೆ ತುಂಬ ಪ್ಲ್ಯಾಂಡ್. ಓಕೆ, ಅಕಾರ್ಡಿಂಗ್ ಟು ಇಂಗ್ಲೆಂಡ್, ಅದಕ್ಕೆ ಮಿನಿ ಲಿಟ್ಲ್ ಇಂಗ್ಲೆಂಡ್ ಅಂತಾರೆ ಇದಕ್ಕೆ. ಲಿಟ್ಲ್ ಇಂಗ್ಲೆಂಡ್ ಆ ಸಿಸ್ಟಮ್ನ ಈ ಕಡೆ ತಗೊಂಡ್ಬಂದಿದೆ. ಅದರಿಂದ ಎಲ್ಲನೇ ಹತ್ರ ಇರ್ತದೆ, ಜನರಿಗೆ ಯಾವುದು ಅದ್ಯ ಇದು ಇರುವ ಎಲ್ಲ ವಿಷಯವೂ ಹತ್ರನೇ ಇರಬೇಕು, ಈಸಿ ಆಗಿ ಮಾಡಬೇಕು ಎಲ್ಲ ಹತ್ರ. ಅದಕ್ಕೋಸ್ಕರ ಇದು ಈ ಥರ ಬಾರ್ಬರ್ ಶಾಪ್ನು ಹತ್ರನೇ ಇಟ್ಟಿದ್ದಾರೆ. ಅದೊಂದರಲ್ಲಿ ಓಲ್ಡನ್ 120 ಇಯರ್ಸ್ ಬ್ಯಾಕ್ ಇದು ಇರುವ ಇದು ಒಂದು ಮುಖ್ಯವಾದ. ಆದರೂ 120 ವರ್ಷದಿಂದ ನಡೆಸ್ತಿದ್ರಲ್ಲ ಸರ್, ಅದೇ ಗ್ರೇಟ್ ಸರ್ ಇದು. ಹೌದು, ಇನ್ನೂ ಇದೆ ಅಲ್ವಾ? ಇನ್ನೂ ಇದೆ ಅಲ್ವಾ? ನಡ್ಸ್ಕೊಂಡು ಹೋಗ್ತಿದ್ದಾರೆ, ಬೇರೆ ಕಡೆ ಎಲ್ಲ ಹೋಯ್ತು. ಇನ್ನೂ ಅವ್ರಿಗೆ ಎಷ್ಟೋ ಬಂದಿದೆ, ಸ್ವಲ್ಪ ಇದೇ ಆಗಿದ್ದಾರೆ, ಆದ್ರೂ ಇದನ್ನು ಬಿಡಬಾರ್ದಂತ ಇದನ್ನು ಇನ್ನೂ ಮೇಂಟೈನ್ ಮಾಡ್ತಾ ಇದ್ದಾರೆ. ಒಳ್ಳೆ ವಿಷಯ, ಯಾಕಂದ್ರೆ ಇಸ್ಟ್ರಿ ಹೋಗಬಾರ್ದು. ಗ್ರೇಟ್ ಸರ್. ಇವಾಗ ಅವ್ರಿಗೆ ಥ್ಯಾಂಕ್ಸ್ ಹೇಳ್ಬೇಕು, ಯಾಕಂದ್ರೆ ಅವರು ಮನಸ್ಸಲ್ಲಿ ಏನಿದ್ರು ಕೂಡ ಪಾಪ ಅವರು ಇಷ್ಟು ಮೇಂಟೈನ್ ಮಾಡಿ ಇದೇ ಕಂಡೀಷನಲ್ಲಿ ಅದೇ ಎಲ್ಲ ಮೆಟೀರಿಯಲ್ಸ್ ಎಲ್ಲ ಅದೇ ಸೇಮ್ ಇಟ್ಟಿರ್ತೀವಿ. ಅದೊಂದು ಇಂಪಾರ್ಟೆಂಟ್ ಇದೆ. ಓಕೆ ಸರ್. ನೂರ 120 ವರ್ಷಗಳಾದರೂ ಕೂಡ ಈಗಲೂ ಹಾಗೆ ನಡೀತಾ ಇದೆ. ಬ್ರಿಟಿಷರ ಕಾಲದಲ್ಲಿ ಶುರುವಾದಂತಹ ಶೇವಿಂಗ್ ಶಾಪ್ ಇದು ಅನ್ನೋದನ್ನ ಕೇಳೋದು ನೋಡೋದು ಒಂದು ವಿಶೇಷವಾದರೆ ಅದು ಈಗಲೂ ಕೂಡ ನಡೀತಾ ಇದೆ ಅನ್ನೋದೇ ಹೆಮ್ಮೆಯ ವಿಷಯ.